ಪ್ರಿಯಾ, ಹೇ ಯಾಕೆ ಕಳ್ತಾ ಇದ್ದೆ ನೋಡ್, ನಂಗೆ ಏನೂ ಆಗಿಲ್ಲ. ನಾನು ಅದಕ್ಕೆ ಕಳ್ತಿಲ್ಲ. ಈಗ ಏನ್ ನಡೀತು ಗೊತ್ತಾ? ಏನ್ ನಡೀತು? ನೀನು ಅಂತ ತಿಳ್ಕೊಂಡು ನಿಮ್ಮಣ್ಣನ್ ತಪ್ಕೊಂಡ್ಬಿಟ್ಟೆ. ಯಾಕೆ ನಿಂಗೆ ಅಷ್ಟು ವ್ಯತ್ಯಾಸ ಗೊತ್ತಾಗ್ಲಿಲ್ಲ? ಬುದ್ಧಿ ಇದೆಯಾ ನಿನಗೆ? ನಿನ್ ಹೆಂಡತಿ ಇನ್ನೊಬ್ಬನ ತಪ್ಕೊಂಡಿದ್ದೆ ಹೇಳ್ತಾ ಇದ್ದಾಳೆ, ಕೋಪ ಬರ್ತ ನಗ್ತಾ ಇದೆಯಲ್ಲ, ಯಾವ ಸಿಮೆ ಹಸ್ಬೆಂಡ್ ನೀನು? ವ್ಯತ್ಯಾಸ ಗೊತ್ತಾಗದೆ ಅಣ್ಣನ್ ತಪ್ಕೊಂಡಿದ್ ನೀನು, ನನಗ್ ಬೈದ್ರೆ? ಸರಿ, ನಾನೇನು ತಪ್ಪಾಗಿ ಅವನನ್ನ ತಪ್ಕೊಂಡೆ, ಆದ್ರೆ ನಿಮ್ಮಣ್ಣ ಏನ್ ಮಾಡ್ದ ಗೊತ್ತಾ? ಏನ್ ಮಾಡ್ದ? ಏನು ಮಾತಾಡ್ದೆ ಹಾಗೇ ನಿಂತಿದ್ದ. ಅವನಿಗೆ ಮಾತಾಡಕ್ ಆಗಲ್ಲ ಅಂತ ಗೊತ್ತಾನೆ ನಿನ್ಗೆ? ಮಾತಾಡಕ್ ಆಗಲ್ಲ ಸರಿ, ಆದ್ರೆ ಅವ್ನ ಕೈ ಏನು ಬಿದ್ದೋಗಿಲ್ವೇ? ನಾನೇನೋ ಗೊತ್ತಿಲ್ದೆ ಅವನ ತಪ್ಕೊಂಡೆ, ಮುತ್ಕೊಟ್ಟೆ, ಅವನನ್ನ ತಲುಪೋದಾಗಿದ್ದಲ್ಲ. ಆದ್ರೆ ಅವನು ಹಾಗೆ ಮಾಡ್ಲಿಲ್ವೇ? ತುಂಬಾ ದಿವಸ ಅವನ ಆಸೆ ಅರ್ಧ ನೆರವೇರ್ತು ಅನ್ನೋ ಹಾಗೆ ಎಂಜಾಯ್ ಮಾಡ್ತಾ ನಿಂತಿದ್ದ. ನೋಡು ಪ್ರಿಯಾ, ಯಾವುದೇ ಒಂದು ಘಟನೆ ನೂರಾರು ರೀತಿ ನೋಡ್ಬಂದ, ನೋಡೋ ರೀತಿ ಮೇಲೆ ಹೋಗುತ್ತೆ. ಹಾಗಾದ್ರೆ ತಪ್ಪು ನಂದು ಅಂತ್ಯಾ? ನಿನ್ ತಪ್ಪು ಅಂತ ಹೇಳ್ತಾ ಇಲ್ಲ ಪ್ರಿಯಾ, ನಾನು ಅಣ್ಣನ್ ತಪ್ಪಾಗಿ ತಿಳ್ಕೊಂಬೇಡ ಅಂತ ಇದ್ದೀನಿ ಅಷ್ಟೇ. ಡೈಲಿ ಅವನ ವಿಷಯದಲ್ಲಿ ನಾರು ಒಂದು ತಪ್ಪು ತಿಳ್ಕೊಂತೀಯ, ಕಂಪ್ಲೇಂಟ್ ಮಾಡ್ತೀಯ, ಜಗಳ ಮಾಡ್ತೀಯ ನೀನು. ಪ್ರಿಯಾ ಐ ಲವ್ ಯು ಇಲ್ಲ ಅಂತ ನಾ ಹೇಳ್ತಾ ಇಲ್ಲ, ಆದ್ರೆ ಡೈಲಿ ನಂಗೆ ಈ ತರ ನೀನ್ ಟಾರ್ಚರ್ ಕೊಡ್ತಾ ಇದ್ರೆ ನನಗೆ ಗೊತ್ತಿಲ್ಲ ನೀನ್ ಎಲ್ಲಿ ದ್ವೇಷಿಸಕ್ ಶುರು ಮಾಡ್ತೀನೋ ಅಂತ ಭಯ ಆಗ್ತದೆ ಪ್ರಿಯಾ. ನನಗೂ ಅದೇ ಭಯ. ಎಷ್ಟು ಇಷ್ಟಪಟ್ಟು ನಿನ್ನ ಲವ್ ಮಾಡಿದೆ, ಆದ್ರೆ ಈಗ ನಿನ್ನ ಹಾಗೆ ಇರು ಇನ್ನೊಬ್ಬ ನನ್ನ ಹತ್ರ ಮತ್ತೆ ಮತ್ತೆ ತಪ್ಪಾಗಿ ನಡ್ಕೋತಾನೆ. ಅವನ ಮೇಲೆ ಹುಟ್ಟೋ ದ್ವೇಷ ನಿನ್ನ ಮೇಲೆ ಎಲ್ಲಿ ಬೆಳೆಯುತ್ತೋ ಅನ್ನೋ ಭಯ ನನಗೆ. ಹುಚ್ಚಿತರ ಮಾತಾಡ ಪ್ರಿಯಾ. ನಾನು ಅವನು ಒಂದೇ ತಾಯಿ ಹೋಟೆಲ್ ಹುಟ್ಟಿದವರು, ಇಬ್ರು ಒಟ್ಟಿಗೆ ಬೆಳೆದವರು. ತಿಳ್ಕೊ, ಒಂದು ಹೆಣ್ಣಿನ ಹೊಟ್ಟೆ ಒಳಗಡೆ ಇಬ್ರು ಒಟ್ಟಿಗೆ ಮಲಗಿರಬಹುದು, ಆದ್ರೆ ಒಂದು ಹೆಣ್ಣಿನ ಜೊತೆ ಇಬ್ರು ಒಟ್ಟಿಗೆ ಮಲಗಕ್ ಆಗತ್ತೇನೋ? ಒಂದು ಸಂಸಾರಸ್ಥರ ಮನೇಲಿ ಮಾತಾಡೋ ಮಾತಲ್ಲ ಕಣೆ ಇದು. ಇಲ್ಲಿ ಸಂಸಾರನ ನಡೀತಾ ಇದೆ. ಮೆತ್ತಿಗೆ ಮಾತಾಡು, ಅಣ್ಣ ಮೇಲ್ಗಡೆ ಇದ್ದಾನೆ. ಅವನು ಕೇಳಿಗಿದ್ರು ಅವನು ಕೇಳಿಸಲ್ಲ. ಸದ್ಯ ದೇವ್ರ ದೊಡ್ಡನೋ ನಾ ಡಿಫೆಂಡ್ ಅಮ್ಮ ಮಾಡ್ದ, ಇಲ್ಲಿವರೆಗೂ ನೀ ಮಾತಾಡಿದ್ದನ್ನ ಕೇಳಿಸ್ಕೊಂಡಿದ್ರೆ ಇಷ್ಟೊತ್ತಿಗೆ ಆತ್ಮಹತ್ಯೆ ಮಾಡ್ಕೊಂಡಿರೋನು. ಅದೇ ತಪ್ಪು, ಆ ದೇವ್ರು ಅವನ ಡಿಫೆಂಡ್ ಅಂಬಾಗಿ ಹುಟ್ಟಿಸಿದ್ದು ಒಳ್ಳೇದಾಯ್ತು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಿನ್ನ ಕೊಂದು ನಾನೇ ಶಿವ ಅಂತ ನನ್ನ ಜೊತೆಲಿ ಸಂಸಾರ ನಡೆಸ್ತಾ ಇದ್ದ.